ಉಳಿಸಿಕೊಂಡು ಬಂದಿದ್ದೀರಿ. ನಿಮ್ಮನ್ನು ಯಾರು ಕೂಡ ಇವತ್ತು ಬಿಜೆಪಿ ಬಂದಂತ ಎಲ್ಲ ನಾಯಕರು ಸುಮಾರು ಏನು ಒಂದು 10 ಜನ ಬಹಳ ಪ್ರಮುಖವಾದಂತ ನಾಯಕರು ಇದ್ದಾರೆ. ನೀವು ಯಾರು ವ್ಯಕ್ತಿಗಳಂತ ನಾನು ಇಲ್ಲಿ ಭಾವಿಸಿಲ್ಲ. ನೀವು ಒಂದು ಬೆಂಗಳೂರು ನಗರಕ್ಕೆ ಒಂದು ದೊಡ್ಡ ಶಕ್ತಿ ಅನ್ನೋದನ್ನ ನಮ್ಮಲ್ಲಿ ಗೊತ್ತಿದೆ. ಒಬ್ಬ ಸಂಘಟನೆಗಾರನಿಗೆ ಒಂದು ಸಂಘಟನೆ ಮಾಡುವವನಿಗೆ ಒಂದು ಪಕ್ಷ ಕಟ್ಟುವವನಿಗೆ ಎಷ್ಟು ಶ್ರಮ ಇರ್ತದೆ ನನಗೆ ಅರಿವಿದೆ ಆ ಶ್ರಮ. ಸೋ ಹಂಗೆ ಅಷ್ಟು ದೊಡ್ಡ ತ್ಯಾಗವನ್ನ ನೀವೆಲ್ಲ ಸೇರಿ ಮಾಡಿ ಸೂಕ್ತ ಕಾಲದಲ್ಲಿ ಸೂಕ್ತ ತೀರ್ಮಾನವನ್ನ ಮಾಡಿದ್ದೀರಿ. ಒಳ್ಳೆ ಸಂದರ್ಭದಲ್ಲಿ ನೀವು ತೀರ್ಮಾನ ಮಾಡಿದ್ದೀರಿ. ನಿಮ್ಮ ಭವಿಷ್ಯ ಉಜ್ವಲವಾಗ್ತದೆ. ನಾನು ರಾಮಲಿಂಗಾರೆಡ್ಡಿಯವರು ನಾವೇನಿಲ್ಲ ಸ್ಟೇಜ್ ಮರೀತೀವಿ ಮತ್ತು ಪಕ್ಷ ಈಗ ತಾನೇ ನಾನು ಮುಖ್ಯಮಂತ್ರಿಗಳು ಕೂಡ ನಿಮ್ಮ ಎಲ್ಲ ವಿಚಾರಗಳನ್ನು ನಾನು ತಿಳಿಸ್ತೆ. ಯಾವ್ದಾದ್ರು ಪಟ್ಟಿ ಇತ್ತು ಆ ಪಟ್ಟಿ ಕೂಡ ಅವ್ರಿಗೆಲ್ಲ ತಿಳಿಸ್ತೆ. ಅವರೊಂದು ಟಿವಿ ಇದಕ್ಕೆ ಇಂಟರ್ವ್ಯೂ ಕೊಟ್ಟು ಸಂವಿಧಾನ ಪೀಠ ಬೆಳೀತು. ಆದ್ರೆ ಏನ್ ಪದ್ಮನಾಭನಗರದಲ್ಲಿ ನೀವೊಂದು ದೊಡ್ಡ ಕಾರ್ಯಕ್ರಮ ಮಾಡ್ತೀರಿ. ಆ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳು ಬರ್ತಾರೆ, ನಾನು ಬರ್ತೀನಿ, ಬೆಂಗಳೂರು ನಗರದ ಎಲ್ಲ ಶಾಸಕರು ಕೂಡ ಆ ಒಂದು ಸಮಾವೇಶಕ್ಕೆ ಬರ್ತಾರೆ. ಇವತ್ತು ನನಗೆ ನಿಮ್ಮನ್ನು ನೋಡೋದು ಎಷ್ಟು ಖುಷಿ ಆಗ್ತದೆ ಅಂತ ಅಂದ್ರೆ ಪುರಂದರಾಸರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯ ವಯ್ಯ ಪದ್ಮನಾಭನ ಪಾದ ಭಜನೆ ಪರಮಸುಖ ಅಂತ. ಹಂಗೆ ಪದ್ಮನಾಭ ನಗರದ ಕಾರ್ಯಕರ್ತನ ಇವತ್ತು ಹಪ್ಪಳಂತ ಒಂದು ಭಾಗ್ಯ ನನಗೆ ಸಿಕ್ತಲ್ಲ, ಇದು ನನ್ನ ಭಾಗ್ಯ ನನ್ನ ಭಾಗ್ಯ ನನ್ನ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅದರಿಂದ ತಾವು ಚಿಂತೆ ಮಾಡಬೇಡ. ನೀವು ಇವತ್ತಿಂದ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಸದಸ್ಯರು, ಕಾಂಗ್ರೆಸ್ ಸರ್ಕಾರ ನಿಮ್ ಜೊತೆ ಇದೆ. ನಾನು ರಾಮಲಿಂಗಾರೆಡ್ಡಿಯವರು ನಿಮ್ ಮತ್ತು ಎಲ್ಲ ನಮ್ಮ ಜಿಲ್ಲೆಯಲ್ಲ ಎಲ್ಲ ಈ ನಗರದ ಶಾಸಕರು ನಿಮ್ಮ ಜೊತೆಯಲ್ಲಿ ಸಂಪೂರ್ಣವಾಗಿ ನಿಮಗೆ ನಿಂತ್ಕೊಂಡು ರಕ್ಷಣೆಯಾಗಿ ನಿಂತ್ಕೊಳ್ತೇವೆ. ತಾವು ಹಳಬರನ್ನು ಕೂಡ ಒಟ್ಟು ತೆಗೆದುಕೊಂಡೋಗ್ಬೇಕು. ಅವರು ರೈಟ್ ಆರ್ ರಾಂಗ್ ನಾವು ಗೆಲ್ಲದೇ ಇರ್ಬೋದು. ನಂಗೆ ಬಾವುಟಾರು ಹಿಡಿದವ್ ತಾನೆ, ನನ್ನ ಏನಾರು ಒತ್ತಿದಾರ್ತಾನೆ, ನನ್ನ ಪಲ್ಲಕ್ಕಿ ಯಾರು ಒತ್ತಿದಾರ್ತಾನೆ. ಸೊ ಅವನು ಕೂಡ ನೀವೆಲ್ಲ ಸೇರಿ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸ ತಾವೆಲ್ಲ ಮಾಡಬೇಕು. ಗುರಪ್ಪ ನಾಯ್ಡು ಇರ್ಬೋದು, ಈ ನಮ್ಮ ನಾಯ್ಡು ಇರ್ಬೋದು, ನಮ್ಮ ಬ್ಲಾಕ್ ರಘುನಾಥ ನಾಯ್ಡು ಇರ್ಬೋದು, ನಮ್ಮ ಬ್ಲಾಕ್ ಅಧ್ಯಕ್ಷಗಳಿರ್ಬೋದು, ಸೋತವರು ಇರ್ಬೋದು, ನಮ್ಮ ಮಾಜಿ ಕಾರ್ಪೊರೇಟರ್ಗಳಿರ್ಬೋದು, ನಮ್ಮ ಮಾಜಿ ಮೇಯರ್ಗಳು ಎಲ್ಲ ಆ ಭಾಗದಲ್ಲೆಲ್ಲ ಇದ್ದಾರೆ. ಅವರು ಕೂಡ ಕಷ್ಟ ಸುಖನೋ ಪಕ್ಷನ ಉಳಿಸಿಕೊಂಡು ಬಂದಿದ್ದಾರೆ. ಸೊ ಅವರೆಲ್ಲ ಒಟ್ಟಿಗೆ ಸೇರಿಕೊಂಡು ನೀವು ಎಲ್ಲರಿಗೂ ಚೇರ್ ಸಿಕ್ಕುವುದಿಲ್ಲ, ಎಲ್ಲರಿಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಂಚ್ಕೊಳ್ಳೋಣ. ಬೇಕಾದಷ್ಟು ನಾಮಿನೇಷನ್ಸ್ ಇದೆ, ಬೇಕಾದಷ್ಟು ಸಂದರ್ಭ ಇದೆ, ಬೇಕಾದಷ್ಟು ಬೋರ್ಡ್ ಇದೆ, ಕಾರ್ಪೊರೇಷನ್ಸ್ ಇದೆ, ಎಲ್ಲೆಲ್ಲಿ ಬೇಕೋ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡೋಣ. ನಿಮಗೂ ಕೂಡ ಸ್ವಾಭಿಮಾನಕ್ಕೆ ಧಕ್ಕೆ ಆಗದಂಗೆ ನಾವೆಲ್ಲ ನೋಡ್ಕೊಂಡು ಹೋಗೋಣ. ಈ ಮಧ್ಯದಲ್ಲಿ ನೀವು ಬರಬೇಕಾದ್ರೆ ಬೇಕಾದಷ್ಟು ಜನ ಮಧ್ಯದಲ್ಲಿ ತಡೆದ್ರು, ಅಡ್ಡ ಹಾಕಿದ್ರು, ಬಂದ್ರು, ಮನೆಗೆ ಬಂದ್ರು, ಪಾಪ ಸೂರ್ಯನ್ ಕರ್ಕೊಂಡು ಹೋದ್ರು, ಭಾಷಣ ಮಾಡಿಸಿದ್ರು ಕಾರ್ಯಕರ್ತರಿಗೆ ಎಲ್ಲ. ಈಗ ನೆನಪು ಆಗ್ತಾ ಇದಾರೆ ಕಾರ್ಯಕರ್ತರು, ಇಷ್ಟು ಜನ ನೆನಪಿರ್ಲಿಲ್ಲ. ಪಾಪ ನೀವೆಲ್ಲ ಹೊರಗಡೆಯಿಂದ ಅಶೋಕಣ್ಣ ಇಡೀ ಕ್ಷೇತ್ರದಲ್ಲಿ 8 ಕ್ಷೇತ್ರ ಇತ್ತು, ಎಲ್ಲಿ ಬೇಕಾದ್ರು ನಿಂತ್ಕೊಂಡು ಅವರು ಅಲ್ಲೂ ಕೂಡ ಗೆಲ್ಲಬೋದಾಗಿತ್ತು, ಅವ್ರ ಕ್ಷೇತ್ರದಲ್ಲಿ ಎಲ್ಲಿ ಬೇಕಾದ್ರೂ ಗೆಲ್ಲಬೋದಾಗಿತ್ತು. ಆದ್ರೆ ಇಲ್ಲೇ ಯಾಕೋ ಬಂದು ನಿಮ್ಗೆ ಬಂದು ಪಾಪ ನಿಮ್ಮ ಬೆಳವಣಿಗೆಗೆ ತೊಂದರೆ ಆಯ್ತು. ಇದು ಚಿಂತೆ ಇಲ್ಲ, ಲೇಟ್ ನಾಟ್ ನೆವರ್ ದೆನ್ ದಿ ಲೇಟ್. ಈಗೂ ಕೂಡ ಮುಂದಕ್ಕೆಲ್ಲ ನಿಮ್ಗೆಲ್ಲ ಭವಿಷ್ಯ ಇದೆ, ಒಳ್ಳೇದಾಗ್ಲಿ. ಬಹಳ ಹೆಣ್ಮಕ್ಳು ಕೂಡ ಎಲ್ಲ ಬಂದಿದ್ದೀರಿ. ನಿಮ್ಮ ಬೂತು, ನಿಮ್ಮ ಸಂಘಟನೆ, ನಿಮ್ಮ ಶಕ್ತಿ, ಯಾರು ನಾಯಕರಿದ್ದಾರೆ, ಯಾರು ನಾಯಕರಿದ್ದಾರೆ, ಅವರೆಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಮಾಡಿ. ರವಿಕಿರಣ್ ಅವರು ಕೂಡ ಅವರ ಜೊತೆಯಲ್ಲಿ ಬಹಳ ಜನ ಬಂದಿದ್ದಾರೆ, ಅವರು ಕಲಾವಿದರು ಕೂಡ ಇದ್ದಾರೆ, ಎಲ್ಲ ಬಂದು ಅವ್ರ ಜೊತೆ ಎಲ್ಲ ಬಂದು ಬಹಳ ಜನ ಇದ್ದಾರೆ. ನಾನು ಇನ್ನ ಕೆಲವರು ಹೆಸರಿಲ್ಲ, ಅವರೆಲ್ಲ ನನಗೆಲ್ಲ ಆತ್ಮೀಯರಿದ್ದಾರೆ, ಕಾರ್ಪೊರೇಟರ್ಗಳೆಲ್ಲ ಅವರೆಲ್ಲ ನನ್ಗೆ ಬಹಳ ಹತ್ರ ಇರೋರು, ನಮ್ಮೂರು, ನಮ್ಮ ಹುಡುಗರುಗಳು. ಇವತ್ತು ಅವರೆಲ್ಲ ಇದನ್ನ ಸೇರ್ತಾರೆ ಅಂತ ನಮ್ಮ ಕನಕದ ಹುಡುಗರುಗಳೆಲ್ಲ ಬಂದ್ಬಿಟ್ಟವ್ರೆ. ನನಗೆ ಹೇಳ್ದೆ ಕೇಳ್ದೆ, ನಮ್ಮ ವಿಶ್ವನು ಬಂದಿದ್ದ, ಇಲ್ಲಿ ನೋಡಿದೆ ವಿಶ್ವನಾಥ್, ಅವರು ನೋಡಿದೆ, ನಮ್ಮ ರವಿ, ನಮ್ಮ ಹುಡುಗರು ಎಲ್ಲರೂ ಕೂಡ ಬಂದ್ಬಿಟ್ಟಿದ್ದಾರೆ. ಎಲ್ಲ ಹುಡುಗರು ಎಲ್ಲರೂ ಆತ್ಮೀಯತೆಯಿಂದ ಇದ್ದಾರೆ, ಅವರೇನು ರಾಜಕೀಯದ ಫ್ರೆಂಡ್ಸ್ ಅಲ್ಲ, ಅವರೆಲ್ಲ ಪರ್ಸನಲ್ ಫ್ರೆಂಡ್ಸ್ ಅಂದ್ರೆ ಒಳ್ಳೇದಾಗಬೇಕು ಅಂತೇಳಿ ಶುಭ ಹಾರೈಸಲಿಕ್ಕೆ ಬಂದಿದ್ದಾರೆ. ಸೊ ನಿಮ್ಮ ನಮ್ಮ ಸಂಬಂಧ ಬಹಳ ಗಟ್ಟಿಯಾಗಿರ್ಲಿ, ಯಶಸ್ಸಾಗ್ಲಿ. ನಮ್ಮ ಕನಕಪುರದಿಂದ ಬಂದವರೇ ಒಂದು 35,000 ವೋಟರ್ಸ್ ಇದ್ದಾರೆ. ನಾನು ನೋಡೋಣ ಅಂತ ನಮ್ಮ ಕನಕಪುರ ನಮ್ಮ ಸಿಂಧಿನ ಮಗಳಿಗೂ ಒಂದು ಹಾಕಿದ್ದೆ, ಒಂದು ನಿಂತ್ಕೊಂತ ಧೀರ ಸಾಲಿನ ಹೆಣ್ಮಗಳಿಗೆ ಇಲ್ಲಿ ಅಂತ ನೋಡೋಣ ಅಂತ. ಸೊ ಹಂಗೆ ಬೇಕಾದಷ್ಟು ಒಂದು ಅವಕಾಶಗಳಿದೆ. ಸೊ ಅದರಿಂದ ತಾಳ್ಮೆಯಿಂದ ಇರಿ, ಒಳ್ಳೆ ಕೆಲಸ ಮಾಡಿ, ಯಶಸ್ಸು ನಿಮ್ ಕೈಲಿದೆ. ರಾಮಲಿಂಗಾರೆಡ್ಡಿ ಹೇಳಿದವರಿಗೆ
ಬಡದಾಡ್ತೀವಲ್ಲ ಈ ನಾವು ಗ್ಯಾರಂಟಿ ಕೊಟ್ಟಿದ್ದೀವಲ್ಲ ಎಲ್ಲ ಹೆಣ್ಮಕ್ಳಿಗೂ ಫ್ರೀ ಬಸ್, 10 ಕೆಜಿ ಅಕ್ಕಿ, ತಿಂಗಳಿಗೆ 2,000 ರೂಪಾಯಿ ಅಕ್ಕಿ ಎಲ್ಲಿ ಸಿಗ್ತದೆ ಹೇಳಿ, ಯಾರು ಕೊಡ್ತಾರೆ ಹೇಳಿ? 2,000 ರೂಪಾಯಿ ಅವ್ರ ಅಕೌಂಟ್ಗೆ 1,10,000 ಮಹಿಳೆಯರಿಗೆ ನೇರವಾಗಿ ಅವ್ರ ಕುಟುಂಬಕ್ಕೆ ತಲುಪುವಂತ ಕೆಲಸ ಇವತ್ತು ಆಗಿದೆಯಲ್ಲ, ಎಲ್ಲಿ ಒಂದು ಮಾಡ್ಲಿಕ್ಕೆ ಸಾಧ್ಯ? 4-5 ಗ್ಯಾರಂಟಿ ಇಂಪ್ಲಿಮೆಂಟ್ ಆಗಿ ಇನ್ನೊಂದು ಡಿಸೆಂಬರ್ ಅಷ್ಟಕ್ಕೆ ಮಾಡ್ತೀವಿ. ಇದನ್ನ ಈಗ ತಾನೇ ಹೊರಟಿವ್ ನನಗೆ ಹೇಳ್ತಾ ಇದ್ರು ಸ್ಟೇಜ್ ಮೇಲೆ, ನಿನ್ನೆ ರಾಜಸ್ಥಾನದಲ್ಲೆಲ್ಲ ಹೇಳ್ತಾ ಇದ್ರು. ನೀ ಕೊಟ್ಟು A to D ಇಡೀ ದೇಶನೇ ಎಲ್ಲರೂ ನೋಡ್ತಾರೆ. ಇವತ್ತು ನೋಡಿ, ತಮಿಳ್ನಾಡು ಚೀಫ್ ಮಿನಿಸ್ಟರ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಾರೆ, 1,000 ಕೊಡ್ತೀನಿ ಅಂತ ಇವತ್ತು ಕೊಟ್ಟಾರೆ. ಆ ಪ್ರೈಮ್ ಮಿನಿಸ್ಟರ್ ಹೇಳ್ತಾ ಇದ್ರು ಎಲ್ಲ ಬರ್ಬಾತ್ ಆಗೋಯ್ತದೆ ಅಂತೇಳಿ ಅವ್ರು ಹೇಳ್ತಾ ಇದ್ರು. ಸೊ ಬರ್ಬಾತ್ ಆಗೋಯ್ತಾರೆ ಅಂತ. ಹಂಗಂತ ಈಗ ನೀವು ತಿರ್ಗಿ ಪಾರ್ಲಿಮೆಂಟ್ಗೆ ಬಿಜೆಪಿಗೆ ಓಟ್ ಹಾಕಿದ್ರೆ ಹಂಗಾದ್ರೆ ನಿಮ್ದೆಲ್ಲ ವಜಾ ಮಾಡ್ಲಿಕ್ಕೆ ಅವ್ರು ಯೋಚನೆ ಮಾಡ್ತಾ ಇದಾರೆ. ಡೋಂಟ್ ವರಿ, ನಮ್ ಸರ್ಕಾರ ಯಾವ ಕಾರಣಕ್ಕೂ ನಾವು ವಜಾ ಮಾಡಕ್ಕೆ 2,000 ಏನ್ ಮಾತು ಕೊಟ್ಟಿದೀವಿ, ಈ ಕಾರ್ಯಕ್ರಮ ಮುಂದುವರಿತದೆ, ಈ ಕಾರ್ಯಕ್ರಮ ರಕ್ಷಣೆ ಇರ್ತದೆ, ಇದನ್ನ ಕಾಪಾಡಿಕೊಂಡು ಹೋಗುವಂತ ಕೆಲಸ ನೀವು ಮಾಡಬೇಕು. ಸೊ ನಿಮ್ಗೆ ದೊಡ್ಡ ಶಕ್ತಿ, ನಮ್ಮ ಗ್ಯಾರಂಟಿ, ನಮ್ಮ ಪಕ್ಷ. ಬೆಂಗಳೂರಿಗೆ ಒಂದು ಹೊಸ ರೂಪವನ್ನು ನಾವು ಕೊಡಬೇಕಾಗಿದೆ. ಆ ದಿಟ್ಟಿನಲ್ಲಿ ನೀವೆಲ್ಲ ಸೇರಿ ನೀವೆಲ್ಲ ಕೆಲಸ ಮಾಡಿ ಅಂತ ಹೇಳಿ, ನಿಮ್ಗೆ ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಬಿಡಿ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಒಂದ್ ಕಡೆ ಸೈಡ್ ಗಿಡಿ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಭಾರತ್ ಜೋಡೋ ಭವನದಲ್ಲಿ ಇವತ್ತು ವಿವಿಧ ಪಕ್ಷದಿಂದ ತಾವೆಲ್ಲ ಬಂದಿದ್ರು ಕೂಡ ನಿಮ್ಮನ್ನ ಹೃದಯ ತುಂಬಿ ಕಾಂಗ್ರೆಸ್ ಪಕ್ಷ ಸ್ವಾಗತ ಮಾಡ್ತಾ ಇದೆ, ನಿಮ್ಮನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಾ ಇದೆ. ಜೊತೆಗೂಡುವುದು ಆರಂಭ, ಜೊತೆಗೂಡಿ ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡೋದು ಯಶಸ್ಸು. ಒಟ್ಟಿಗೆ ಸೇರೋಣ, ಚರ್ಚೆ ಮಾಡೋಣ, ಕೆಲಸ ಮಾಡೋಣ, ನಿಮ್ಗೆ ಯಶಸ್ಸಾಗ್ಲಿ. ಯಾರು ಎದುರಿಕೆಗೂ ತಾವು ಎದುರ್ಕೊಳ್ಬೇಕಾದಿಲ್ಲ. ನಾನೇನಾದ್ರು ಎದುರ್ನಾ? ಯಾರಿಗೂ ಎದುರ್ಕೊಳ್ಳಿಲ್ಲ. ನಿಮ್ ಜೊತೆ ಇಷ್ಟೇ ಧೈರ್ಯದಿಂದ ನಾನು, ರಾಮಲಿಂಗಾರೆಡ್ಡಿಯವರು, ನಮ್ಮ ಪದಾಧಿಕಾರಿಗಳು ನಾವೆಲ್ಲ ಸೇರಿ ನಿಮ್ಮ ಕೈಯನ್ನು ಬಲಪಡಿಸುವಂತ ಕೆಲಸ ಮಾಡ್ತೇವೆ. 20-21 ತಾರೀಕು ಇನ್ನೊಂದು ಸೀರೀಸ್ ಇದೆ, ಕೆಲವರಿಗೆಲ್ಲ ಉತ್ತರ ಕೊಡಬೇಕಾಗಿದೆ. ನಾನು ಉತ್ತರ TV ಕೊಡುವುದಿಲ್ಲ, ಸೀರೀಸ್ ಅಲ್ಲಿ ಉತ್ತರವನ್ನು ಕೊಡ್ತೇನೆ, ಆಮೇಲೆ ಮಾತಾಡ್ತೀನಿ. ನಮಸ್ಕಾರ.